ಇವತ್ತು ರಿಕ್ರೂಟ್ಮೆಂಟ್ ನಲ್ಲಿ ಲಂಚ, ಟ್ರಾನ್ಸ್ಫರ್ ಗಳಲ್ಲಿ ಲಂಚ, ಪೋಸ್ಟಿಂಗ್ ಗಳಲ್ಲಿ ಲಂಚ, ಹೋಟ್ಲ್ಗಳಲ್ಲಿ ನೋಡಿದಿರ ಮಸಾಲ ದೋಸೆಗಿಷ್ಟು, ಉಪ್ಪಿಟ್ಟಿಗಿಷ್ಟು, ಸೆಟ್ ದೋಸೆಗಿಷ್ಟು, ಕಾರಾಪಾತ್ಗಿಷ್ಟು, ಕೇಸರಿ ಪಾತ್ಗಿಷ್ಟು, ಮಸಾಲ ಒಡೆಗಿಷ್ಟು, ಉದ್ರ ಒಡೆಗಿಷ್ಟು ಅಂತ ರೇಟ್ ಹಾಕ್ಬಿಟ್ಟಿದಾರಲ್ಲ, ಹಂಗೆ ಈ ಸರ್ಕಾರದಲ್ಲಿ ಎಲ್ಲ ಅಧಿಕಾರಿಗಳಿಗೆ ರೇಟ್ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ. ಮಾನ ಮರ್ಯಾದೆ ಏನು ಇಲ್ಲ ಈ ಸರ್ಕಾರ ಇರ್ಬೇಕ ಹೇಳಿ ನೋಡೋಣ. ಇರ್ಬೇಕೇನ್ರಿ ಸರ್ಕಾರ ಕೂಡುದು ರಾಜ್ಯ ಉಳಿಯಲ್ಲ. ದೇಶದಲ್ಲಿ ಯುವಕರನ್ನ ಎತ್ಕೈತಿ, ಯುವಕರನ್ನ ಎತ್ಕೈತಿ, ಜಾತಿ ಧರ್ಮದ ಆಧಾರದ ಮೇಲೆ ಅವರನ್ನ ಪ್ರಚೋದನೆಗೊಳಿಸಿ ಎಮೋಷನಲ್ ಇಶ್ಯೂಸ್ ಗಳನ್ನ ಮುಂದಿಟ್ಟು ಇವತ್ತು ದೇಶವನ್ನು ಒಡಿತಕ್ಕಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀವಿ. ಇಂದು ಮುಸಲ್ಮಾನ ನಡುವೆ ಬೆಂಕಿ ಅಂತಕ್ಕಂಥ ಕೆಲಸವನ್ನು ಮಾಡಿದ್ದೀರಿ. ಹಿಜಾಬ್ ಇಶ್ಯೂ, ಜಾತ್ರೆಗಳಲ್ಲಿ ವ್ಯಾಪಾರ ಮಾಡೋದ ಬಗ್ಗೆ ಅವರ ಪ್ರಾರ್ಥನಾ ಮಂದಿರಗಳಲ್ಲಿ ಪ್ರಾರ್ಥನೆ ಮಾಡೋದ್ರ ಬಗ್ಗೆ ನೀವು ಮಧ್ಯಪ್ರವೇಶ ಮಾಡ್ತಾ ಇದ್ರೆ ನಾಚಿ ಆಗಲ್ಲ ನಿಮಗೆ? ಆರ್ಟಿಕಲ್ 25 ಎಲ್ರಿಗೂ ಕೂಡ ಅವರವರ ಧರ್ಮವನ್ನು ಆಚರಣೆ ಮಾಡ್ತಕ್ಕಂಥ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಅವರು ಸ್ವತಂತ್ರವಾಗಿ ಮಾಡಬಹುದು. ಈ ದೇಶ ಯಾವುದೇ ಧರ್ಮದ ಆಧಾರದ ಮೇಲೆ ಇರ್ತಕ್ಕಂಥ ದೇಶ ಅಲ್ಲ, ಸರ್ವ ಧರ್ಮಗಳ ಸಮನ್ವಯ ಈ ದೇಶ ಅಂತಕ್ಕಂಥದನ್ನು ತಿಳ್ಕೋಬೇಕಾಗ್ತದೆ. ಈ ದೇಶದಲ್ಲಿ ಇರ್ತಕ್ಕಂಥ ಹಿಂದೂಗಳು, ಕ್ರಿಶ್ಚಿಯನ್ರು, ಮುಸಲ್ಮಾನರು, ಬೌದ್ಧರು, ಜೈನರು ಎಲ್ಲರೂ ಕೂಡ ಸಮಾನ ಅವಕಾಶಗಳಿಂದ ಬದುಕಬೇಕು. ಅದೇ ನಮ್ಮ ಸಂವಿಧಾನ, ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಅಂತ ತಿಳ್ಕೋಬೇಕಾಗ್ತದೆ. ಇದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ನಾವು ಇವತ್ತು ಸಂವಿಧಾನವನ್ನ ಕತ್ತರಿಸತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಶೇರಿನ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾಂಗ್ರೆಸ್ ಪಕ್ಷ ಧಿಕ್ಕಾರವನ್ನೇ ಹೇಳ್ತದೆ. ನೀವೆಲ್ಲರೂ ಕೂಡ ಕಾಂಗ್ರೆಸ್ ನ ಕಾರ್ಯಕರ್ತರು, ಈ ಬಿಜೆಪಿ ಸರ್ಕಾರಕ್ಕೆ, ಇವರ ಶೇರಿನ ರಾಜಕೀಯಕ್ಕೆ ಧಿಕ್ಕಾರ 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 ಅಂತೇಳಿ ಹೇಳಬೇಕಾಗ್ತದೆ. ಇದು ನಡೆಯಲ್ಲ. ಅದಕ್ಕೋಸ್ಕರನೇ ರಾಹುಲ್ ಗಾಂಧಿ ಅವರು ದೇಶದಲ್ಲಿ ಬೆಂಕಿ ಹಚ್ಚಿಬಿಟ್ಟಿದ್ದಾರೆ, ಮನುಷ್ಯರನ್ನು ಒಡೆದಿದ್ದಾರೆ, ಬೆಲೆ ಏರಿಕೆ ಗಗನಕ್ಕೆ ಬಿಟ್ಟಿದೆ, ರೈತರ ಸಮಸ್ಯೆಗಳು ಹೆಚ್ಚಾಗಿದ್ದಾವೆ, ಭ್ರಷ್ಟಾಚಾರ ಜಾಸ್ತಿ ಆಗ್ತಾ ಇದೆ. ಇದರ ವಿರುದ್ಧವಾಗಿ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. 3570 ಕಿಲೋಮೀಟರ್